ಬಸವೇಶ, ಕಾಡು ತೆರಿಗೆ ಕಟ್ಟಿಗೆ ಮಾಡಿ ಆ ಕಟ್ಟಿಗೆ ಹೊರೆನ ಮಾರಿದ್ರೆ ಕೂಡ ಈ ಬಡವರ ಹೊಟ್ಟೆಗೆ ಹಿಟ್ಟಿಲ್ದಂತಾಯ್ತಲ್ಲ ತಂದೆ. BA ಕಲ್ತಿರುವ ನಮ್ಮಣ್ಣನ ಬಾಳು ಕಣ್ಣೀರಿನ ಗೂಳಾಗಿ ಹೋಯ್ತು. ನಾನು ನಮ್ಮಣ್ಣ ಯಾವ ತಪ್ಪು ಮಾಡಿದ್ದೇವೆ ಅಂತ ತಿಳಿದು ನಮಗೆ ಹಿಂಸೆಯನ್ನು ಕೊಡ್ತಾ ಇದೀಯಾ ನೀನು? ದೇವ, ದಿನನಿತ್ಯ ಈ ಊರ ಬಿಸಿಲಿನಲ್ಲಿ ಈ ಕೆಟ್ಟ ಕಾಡಿನದು ಈ ಕಟ್ಟಿಗೆಯನ್ನ ಮಾಡಿದ್ರು ಕೂಡ ಈ ಬಡವರ ಹೊಟ್ಟೆಗೆ ತುತ್ತನ್ನ ಕಾಲ್ದಾಯ್ತು ನಮ್ಮ ಬಾಳು. ದುಷ್ಟ ಶ್ರೀಮಂತರ ದರ್ಪಕ್ಕೆ ಸಿಕ್ಕು ಮಂದಾಗಿರುವ ಈ ಕಡು ಬಡವರನ್ನ ಉತ್ತರಿಸು ದೇವ, ಉತ್ತರಿಸು. ತಂಗಿ ಜ್ಯೋತಿ, ಇದೇನಮ್ಮ ನಿನ್ನ ಕಾಲು ರಕ್ತವಾಗಿ ಬಿಟ್ಟಿದೆ ತಂಗಿ. ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ನನ್ನನ್ನು ಕ್ಷಮಿಸಿ ಬಿಡು. ಈ ನಿನ್ನ ಸ್ಥಿತಿಗೆ ನಾನೇ ಕಾರಣನಾದೆನಮ್ಮ, ನಾನೇ ಕಾರಣನಾದೆ. ಏನಲ್ಲ ಇದು? ಇದು ನಮ್ಮ ಪಾಲಿಗೆ ಬಂದ ಪಂಚಾಮೃತ ಸವಿತಾ, ಪಂಚಾಮೃತ. ನೋಡು, ದೇವರು ತುಂಬಾ ಕೆಟ್ಟವನು. ಒಳ್ಳೆಯವರನ್ನ ನೋಡಿ ಆ ದೇವರು ಕೆಟ್ಟತನವನ್ನು ಕೊಟ್ಟು ಬಿಡ್ತಾನೆ. ಇಂಥ ಕಷ್ಟವನ್ನು ನಿಮ್ಗೆ ಕೊಡಬಾರ್ದಾಗಿತ್ತು. ಜ್ಯೋತಿ, ನಿನ್ನ ಕಾಲಲ್ಲಿ ಮುಳ್ಳು ಚುಚ್ಚಿ ಸೋರುತ್ತಿರುವ ನಿನ್ನ ಕಾಲನ್ನು ನೋಡಿದ್ರೆ ನನಗೆ ತುಂಬಾ ಸಂಕಟ ಆಗ್ತಾ ಇದೆ. ಮೊದಲ ನನ್ನ ಕಾಲಲ್ಲಿರುವ ಚಪ್ಪಲಿ ಹಾಕಿ. ಬೇಡ ಸವಿತಾ, ಬೇಡ. ನೀನು ಕೊಡುವ ಈ ಚಪ್ಪಲಿಯನ್ನ ನಾನು ಹಾಕೊಂಡ್ರೆ ನನಗೆ ಬಂದಿರುವ ಈ ಬಡತನದ ಜ್ವರ ಕಡಿಮೆ ಆಗುವುದೇ? ಇಲ್ಲ ಸವಿತಾ. ಸವಿತಾ, ನಿನ್ನ ಬಡತನ ಕಡಿಮೆ ಮಾಡಲು ನಾನು ನಿನಗೆ ಈ ಚಪ್ಪಲಿ ಕೊಡ್ತಾ ಇಲ್ಲ ಬಾ. ಯಾಕಂದ್ರೆ ಒಂದಿನ ಹೆಣ್ಣಿನ ಕಷ್ಟವನ್ನು ಅರ್ಥ ಮಾಡಿಕೊಂಡು ನಾನು ನಿನಗೆ ಚಪ್ಪಲಿ ಕೊಡ್ತಾ ಇದ್ದೇನೆ. ಈ ಚಪ್ಪಲಿಯನ್ನು ನೀನು ಹಾಕ್ಬಿಡ್ದೆ ಹೋದ್ರೆ ನಿನಗೆ ನನ್ನ ಮೇಲೆ ಆಣೆಗಿದೆಯಮ್ಮ. ಸವಿತಾ, ಆಯ್ತು ಸವಿತಾ. ನೋಡು, ಯಾವಾಗ ಊಟ ಮಾಡಿರ್ವಿ ಏನು? ಮೊದಲು ಹೊಟ್ಟೆ ತುಂಬ ಊಟ ಮಾಡುವಂತೆ ಬಾ. ಸವಿತಾ, ನೀನು ತೋರುತ್ತಿರುವ ಈ ಪ್ರೀತಿ, ಕರುಣೆ, ಮಮತೆ, ಮಮಕಾರವನ್ನ ನೋಡಿದ್ರೆ ಹಿಂದಿನ ಜನ್ಮದಲ್ಲಿ ನೀ ನನಗೆ ತಾಯಿಯಾಗಿ ಹುಟ್ಟಿರಬಹುದು ಅಂತ ನನಗನಿಸ್ತಾ ಇದೆ. ಜ್ಯೋತಿ, ಇಲ್ಲಿದ್ದನ್ನ ಮನಸ್ಸಿಗೆ ತಾಪ ಮಾಡಿಕೊಂಡು ಈ ರೀತಿ ಮಾತಾಡದಲ್ಲಿ ಯಾವ ಅರ್ಥನೇ ಇಲ್ಲಮ್ಮ. ಈ ಕೆಟ್ಟ ಪ್ರಪಂಚ ಎಂಬ ದಟ್ಟವಾದ ಕಾಡಿನಲ್ಲಿ ದುಷ್ಟ ಶ್ರೀಮಂತರೆಂಬ ಕೆಟ್ಟ ಮೃಗಗಳ ಮಧ್ಯೆ ಬಡತನದ ಹೊಂಡೆಯನ್ನು ಹೊತ್ತ ಈ ಬಡಪಾಯಿಗೆ ನೋಡಿ, ನನ್ನ ತಂಗಿಯ ಸ್ಥಿತಿ ನೋಡಿ ನನಗೆ ಮಾತುಗಳೇ ಹೊರಗೆ ಬರುತ್ತಿಲ್ಲ. ಪ್ರೀತಿಯಿಂದ ತಂಗಿ ಎನ್ನದಷ್ಟು ಅಸಹಾಯಕ ನಾನಾಗಿದ್ದೇನಮ್ಮ. ಇಲ್ಲಿದ್ದರ ಮಾತಾಡಿ ಮನಸ್ಸಿಗೆ ವ್ಯರ್ಥ ಪಡಬೇಡಿ. ವ್ಯಥೆಯೇ ನನ್ನ ಜೀವನದ ಕಥೆಯಾಗಿರುವಾಗ ಯಾರೇನು ಮಾಡಬೇಕು ಸವಿತಾ? ಅದೆಲ್ಲ ನನ್ನ ದುರ್ದೈವ.
ವಿಧಿಯೂ ಬೀಸಿದ ಜಾಲ. ಈ ಬಡವನಿಗೆ ಮೂಲ ವಿಚಿತ್ರವಾಗಿದೆ ಬೈತಾ, ವಿಚಿತ್ರವಾಗಿದೆ. ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ. ಮೊದಲು ಜ್ಯೋತಿಯನ್ನು ಕರೆದುಕೊಂಡು ಹೋಗಿ. ಆಯ್ತಮ್ಮ. ಸವಿತಾ, ನೀನೊಂದ್ಸಾರಿ ನಮ್ಮ ಮನೆಗೆ ಬರಬೇಕು. ಖಂಡಿತವಾಗಿ ನಾನು ನಿಮ್ಮ ಮನೆಗೆ ಬರ್ತೀನಿ. ತುಂಬಾ ವೇಳೆ ಆಗ್ತಾ ಇದೆ, ನೀವು ಹೋಗಿ ಬನ್ನಿ. ಆಯ್ತು ಸವಿತಾ. ನಿಲ್ಲು ಸವಿತಾ, ನಿಲ್ಲು. ಅಷ್ಟೊಂದು ಅವಸರವೇಕೆ? ನೋಡಿ, ಒಂಟಿ ಹೆಣ್ಣನ್ನು ಈ ರೀತಿ ನಿಲ್ಲಿಸಿ ಮಾತಾಡ್ದು ಗಣಸಿನ ಲಕ್ಷಣವಲ್ಲ. ಸರಿಯಾದ ಸಮಯವನ್ನೇ ಸಾಧಿಸಿ ಬಂದಿರುವೆ ಸವಿತಾ. ಈ ನಿನ್ನ ಸೌಂದರ್ಯವನ್ನು ಸವಿಯಲು ಸರದಾರನಾಗೆ. ಮಾನಗೆಟ್ಟವನೇ, ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೇನೆ. ನಿನಗೆ ಮಾನ ಕುಲದ ಆ ಮುಳ್ಳು ಬಡ್ದಿದ್ದೇ ನಿಜವಾದ್ರೆ ಹೆಚ್ಚಿಗೆ ಮಾತಾಡದೆ ಸುಮ್ಮನೆ ಹೊರಟೋಗ ಇಲ್ಲಿಂದ. ಸವಿತಾ, ಅರ್ಥವಿಲ್ಲದ ವ್ಯರ್ಥ ಮಾತನಾಡಿ ನನ್ನ ಪಿತ್ತನ್ನು ನೆತ್ತಿಗೇರಿಸಬೇಡ. ಈ ನಿರ್ಜನವಾದ ಕಾಡಿನಲ್ಲಿ ಒಂದು ಹುಳುವು ಸುಳಿಯುವುದಿಲ್ಲ. ಇಂಥ ಸುಸಂಧಿಯನ್ನು ಕಳೆದುಕೊಳ್ಳಲಾರೆ. ಬಾ ಸವಿತಾ, ಬಾ. ಥು, ಪಾಪಿ, ನಿನಗೇಕೆ ಬೆಳಿತೋ ಇಂಥ ದುರ್ಬುದ್ಧಿ? ಇಂಥ ಹೊಲಸ ಕೆಲಸ ಬಿಟ್ಟು ಕಾಶ್ಮೀರಕ್ಕೆ ಹೋಗಿ ನೋಡು, ಕೆಲಸ ಮಾಡು. ಅಂದ್ರೆ ನೀನು ಗಂಡಸಾಗಿ ಬಾಳ್ತೀಯ. ಆದ್ರೆ ಇಂಥ ವ್ಯತೆಯನ್ನ ಮಾಡಿ ನೀನು ಬಂಡೆ ಕೆಟ್ಟವನಾಗಬೇಡ. ಸುಮ್ಮನೆ ಹೊಟ್ಟೋಗ ಇಲ್ಲಿಂದ. ಸವಿತಾ, ಏಯ್, ಯಾಕೆ ಕಿರ್ಚ್ಕೊಳ್ತಾ ಇದೀಯ? ನೀನೊಂದು ಗಂಡಸ, ಒಂದು ಹೆಣ್ಣಿನ ಮುಂದೆ ಪೌರುಷ ತೋರ್ತಾ ಇದೆಯಲ್ಲ, ನೀನು ಗಂಡಸಲ್ಲ, ನೀನೊಬ್ಬ ಬಂಡ ಅನ್ನೋದು ಮಾತ್ರ ಮರಿಬೇಡ. ಸಾಕಿನ ಸೂಳೆ. ಸೊಕ್ಕಿನ ಸೂಳೆ ನಾನಲ್ಲೋ ಹಸುಳೆ. ಇದು ಗರತಿ ಕುಲದ ಹೆಣ್ಣನ್ನದ ಮಾತ್ರ ಮರಿಬೇಡ. ಗರತಿ? ಕ್ಷಣಕ್ಕೂ ಹಾರಾಡದಿರು ಗರತಿ ಎಂದು ಗಂಡನನ್ನು ಹೊಲಕ್ಕೆ ದುಡಿಯಲು ಕಳಿಸಿ ಹಣದ ಆಸೆಗೆ ಅದೇ ಗಂಡನ ಗೆಳೆಯನಿಗೆ ಸೆರಗು ಹಾಸಿ ಗಂಡ ಮನೆಗೆ ಬರುವ ಹೊತ್ತಿಗೆ ಕೈ ತುಂಬ ಬಳೆಯನ್ನಿಟ್ಟು ಜಡೆ ತುಂಬ ಹೂವನ್ನು ಮುಡಿದು ಹಣೆ ತುಂಬ ಕುಂಕುಮವಿಟ್ಟು ಸ್ವಾಗತ ಬಯಸುವ ಅದೆಟ್ಟು ಸೂಳೇರಿಲ್ಲ ಈ ನಿನ್ನ ಗರತಿಯರ ಸಾಲಿನಲ್ಲಿ. ಅತ್ತೆ ಮನೆಯಲ್ಲಿದ್ದಾಗ ಮಾವ ತಂದೆಯ ಸಮಾನ. ಅತ್ತೆ ದೇವಸ್ಥಾನಕ್ಕೆ ಹೋದ ತಕ್ಷಣವೇ ಅದೇ ಮಾವ ಮಿಂಡನ ಸಮಾನ ಎನ್ನುವ ಅದೆಟ್ಟು ಗರತಿಯರಿಲ್ಲ ಈ ನಿನ್ನ ಕಲಿಯುಗದಲ್ಲಿ. ಮೈದುನ ಮಗನ ಸಮಾನ ಎಂದು ತೊಡೆಯ ಮೇಲೆ ಕೂಡ್ರಿಸಿ ತುತ್ತನ್ನು ಉಣಿಸಿ ಗಂಡ ಆಫೀಸ್ಗೆ ಹೋದ ತಕ್ಷಣವೇ ಅದೇ ಮೈದುನ ತೊಡೆ ಸೌರಿ ಸೆರಗಾಸುವ ಅದೆಟ್ಟು ಸೂಳೇರಿಲ್ಲ ಈ ನಿನ್ನ 21ನೆಯ ಶತಮಾನದಲ್ಲಿ. ಬಾ ಸವಿತಾ, ಬಾ. ಒತ್ತು ಮಾಡದೆ ಕೊಡು ನನಗೊಂದು ಮುತ್ತು, ಸುಟ್ಟು ಹಾಕು ನಿನ್ನ ಗರತಿ. ನೀ ನನ್ನ ಮುಟ್ಟಿದ್ರು ನನ್ನಿಂದ ಮಾತ್ರ ನನಗೆ ಮುತ್ತು ಸಿಗಲಾರ್ದು. ಸುಮ್ಮನೆ ನನ್ನ ಮರೆತು ಹೊರಟೋಗ ಇಲ್ಲಿಂದ. ಮರೆತು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸವಿತಾ. ಈ ನಿನ್ನ ಯೌವನದ ಮತ್ತು ನೋಡಿದರೆ ಮತ್ತೆ ಮತ್ತೆ ಹೆಚ್ಚಾಗುತ್ತಿದೆ ನನ್ನ ಕಾಮದ ಮತ್ತು. ಬಾ ಸವಿತಾ, ಬಾ, ಆಡೋಣ ಪ್ರಣಯ. ನೀನು ಮಾಡ್ತಿರೋ ಹಲ್ಕ ಕೆಲಸ ಒಂದು ವೇಳೆ ನಮ್ಮ ಅಣ್ಣ ನೋಡ್ತೇನೆ ನಿಜವಾದ್ರೆ ಸಿಳಿ ಹಾಕ್ತಾರೆ ಈ ನಿನ್ನ ಕೆಟ್ಟ ದೇಹವನ್ನು. ನನ್ನ ಅಣ್ಣ ಅಣ್ಣ
ಅವನಾರಲೇ ನಿನ್ನ ಅಣ್ಣ. ನನ್ನ ಕಣ್ಣ ಮುಂದೆ ಬಂದರೆ ನಿಂತು ತಿಳಿಯುವುದು ಅವನ ಬಣ್ಣ. ನನ್ನನ್ನ ಹಳ್ಳಿಯ ಹುಲಿ ನಿಮ್ಮಂತವ್ರ ಎದುರಿಗೆ ಬಂದ್ರೆ ಎದೆ ಆಗೋದು ಗಟ್ಟಿ. ನೀ ನನ್ನ ಮೇಲೆ ಬಂದಿದ್ದ ನಿಜವಾದ್ರೆ ಆಗುವುದು ನಿನ್ನ ಸಮಾಧಿ ಕಟ್ಟಿ. ಸಮಾಧಿ? ನಿನ್ನಂತ 10 ಹೆಂಗಸರಗಳ ಶೀಲ ಸುಟ್ಟು ಸಮಾಧಿ ನಿರ್ಮಿಸಿರುವ ಈ ಸರದಾರನಿಗೆ ಸಮಾಧಿ? ಬಾ ಸವಿತಾ ಬಾ, ಹಠ ಮಾಡದೆ ಚಟ ತೀರಿಸಿಕೊಳ್ಳೋಣ. ಸವಿತಾ, ಇದುವರೆಗೂ ನಾನು ಬೇರೆ ರೀತಿಯಲ್ಲಿ ಹೇಳಿದೆ. ಇದು ಮಣಿಯುವ ಹಾಗೆ ಕಾಣುವುದಿಲ್ಲ. ಬಾ ಸವಿತಾ ಬಾ. ಅಣ್ಣ ಬಿಟ್ಟು ಬಿಡಣ ಪಾಪಿ ಹಣ್ಣು. ನೀನು ಬಿಡ್ದು ಹೋದ್ರೆ ನಿನಗೆ ನನ್ನ ಮೇಲೆ ಆಣೆಗಿದೆ. ತಂಗಿ, ಆಣೆಯನ್ನು ಹಾಕಿ ಎಂತ ಕೆಲಸ ಮಾಡಿಬಿಟ್ಟಿಯಮ್ಮ. ನಿನ್ನ ಅಣ್ಣನ ಕೈಗಳನ್ನೇ ಕಟ್ಟಿ ಹಾಕಿಬಿಟ್ಟಿಯಮ್ಮ. ಮತ್ತೇಕೆ ನಿಲ್ಲಿಸಿದೆಯೋ ಹೇಳಿ. ಹೇಳಿ ಅಲ್ಲಲೇ ಕೇಳಿ. ನನ್ನ ತಂಗಿ ನಿನ್ನನ್ನು ತಡೆಯದಿದ್ದರೆ ರಕ್ತದ ಕೋಡಿ ಹರಿಸಿ ಬಿಡುತ್ತಿದ್ದೆ. ಕೋಡಿ ಹರಿಸಲು ಬಂದಿರುವ ಕಿಲಾಡಿ, ಆ ಗೌಡನ ಮುಂದೆ ತೋರಿಸು ನಿನ್ನ ಬಲಾಢ್ಯವನ್ನು. ನನ್ನ ಮುಂದೆ ನಡೆಯಲಾರದು ನಿನ್ನ ಪೌರುಷ. ತಂಗಿ, ಎಂತ ಕೆಲಸ ಮಾಡಿಬಿಟ್ಟಿಯಮ್ಮ. ನಿನ್ನ ಅಣ್ಣನ ಕೈಗಳನ್ನು ಕಟ್ಟಿ ಹಾಕಿ ಯಾಕಮ್ಮ ನಿನ್ನ ತಡೆಯಾಜ್ಞೆ? ಅಣ್ಣ, ನೀನು ಕೊಲೆಗಾರನಾಗೋದು ನನಗಿಷ್ಟ ಇಲ್ಲ ಅಣ್ಣ, ನನಗಿಷ್ಟ ಇಲ್ಲ. ನನ್ನ ತಂಗಿ ನಿನಗೆ ಪ್ರಾಣ ದೀಕ್ಷೆ ಕೊಟ್ಟಿದ್ದಾಳೋ ಬದುಕಲೇ ಬಂಡ ಪೋಕರಿಯೇ. ಹೇಯ ಕರಾಳ ಕೃತ್ಯಗಳ ಸರಮಾಲೆಯನ್ನೇ ಹಾಕಿಕೊಂಡು ಸುರ ಸುಂದರಿಯರ ಸೌಂದರ್ಯದ ಸಾಮ್ರಾಟನಾಗಿ ಹೆಜ್ಜೆಗೊಂದು ಕೊಲೆಗೈದ ಈ ಕಲಿಯುಗದ ಶಕುನಿಗೆ ಪ್ರಾಣದಾನ. ಎಲೆ ಧರ್ಮವಂತನಾಗಿ ಮೆರೆಯುತ್ತಿರುವ ಧರ್ಮಾಧಿಕಾರಿ, ಇದು ಧರ್ಮದ ನಾಡಲ್ಲ ಮಗು, ಕರ್ಮದ ಕಾಡು. ನೀನಿಲ್ಲಿ ಧರ್ಮದ ಬೀಜ ಬಿತ್ತಿದರೆ ಧರ್ಮದ ಪ್ರತಿಯಾಗಿ ಕರ್ಮದ ಫಲ ಕೊಡುವುದು. ಇದನ್ನರಿತು ನೀನು ಹೆಜ್ಜೆ ಇಟ್ಟಿದ್ದೇ ಆದರೆ ನೀನಾಗುವೆ ಜಾನಮರಿ. ಎಲ್ಲವಾದರೆ ಈ ವಿಕ್ರಾಂತನ ಕೈಯಲ್ಲಿ ಸಿಕ್ಕು ನೀನಾಗುವೆ ಕುರಿಯ ಮರಿ. ಹೇ ವಿಕ್ರ, ನನಗೆ ಹೆಜ್ಜೆ ಇಡಲು ಕಳಿಸುವೇನೋ ಲಜ್ಜೆಗೇಡಿಯ ಮಗನೇ. ನಿನ್ನ ತಾಯಿ ನಿನಗೆ ಜಾರತನದಿಂದ ಜನ್ಮ ಕೊಟ್ಟಿರಬೇಕು. ಅಂದಾಗ ನಿನ್ನ ಬಾಯಿಂದೇ ಅಂತ ಮಾತುಗಳು ಉಚ್ಚರಿಸುತ್ತವೆ. ಉಚ್ಚರಿಸಿದರೆ ನನ್ನ ತಾಯಿಗೆ ಲಜ್ಜೆ ಎಂಬ ಶಬ್ದವನ್ನು ಉಚ್ಚರಿಸಿದರೆ ಛಿದ್ರ ಛಿದ್ರವಾದಿತು ವಿಕ್ರಾಂತನ ಕ್ಯಾಚದೆ. ಲೇ ರವಿರಾಜ, ನೀನು ಈ ಹಳ್ಳಿಗೆ ಹುಲಿಯಾಗಿರ್ಬೋದು, ಬಟ್ ನನಗಲ್ಲ. ಎದ್ದ ಭೂಮಿಗೆ ಇಳಿದು ಬಾ, ಯಾರು ಹುಲಿ ಯಾರು ಇಲಿ ಎಂದು. ರವಿರಾಜ್, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿದರೆ ನನ್ನನ್ನು ಗೆಲ್ಲಲಾರೆ. ಆ ಶಕ್ತಿಯು ನಿನ್ನಲ್ಲಿಲ್ಲ. ಸುಮ್ಮನೆ ಈ ವಿಕ್ರಾಂತನ ಪ್ರಳಯ ಪ್ರತಾಪದಲ್ಲಿ ಬಿದ್ದು ಬಲಿಯಾಗಬೇಡ. ಪ್ರಳಯ ಪ್ರತಾಪ. ಲೇ ವಿಕ್ರ, ಇಂದು ನನ್ನ ತಂಗಿ ನಿನ್ನನ್ನು ತಡೆಯದಿದ್ದರೆ ನಿನ್ನ ದೇಹದ ಒಂದೊಂದು ಭಾಗಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಭಾರತೀಯರಂತಿರುವ ಈ ಸಮಾಜದ ಅಕ್ಕ ತಂಗೆಯರ ಕೊರಳಿಗೆ ಹಾಕಿಸಿ ಬಿಡುತ್ತಿದ್ದೆ ಹೂವಿನ ಮಾಲೆ.
ಗರತಿಯರ ಸಹೋದರನೇ. ನೀನು ತಿಳಿದಿರುವ ಈ ಗರತಿಯರು ಒಂದಲ್ಲ ಒಂದು ದಿನ ಕಾಮದ ಬಾಧೆ ತಾಳಲಾರದೆ ನಿನಗೆ ಸೆರಗಾಸಲು ಬರುವರು. ಬಿ ಕೇರ್ಫುಲ್. ರವಿರಾಜ, ಸಿಂಹ ಸೈಲೆಂಟ್ ಆಗಿದೆ ಅಂದ್ರೆ ಸುಸ್ತಾಗಿದೆ ಅಂತಲ್ಲ, ಮುಂದಿನ ಬೇಟೆಗೆ ವಂಚಾಗ್ತಿದೆ ಅಂತ. ಗುಡ್ ಬೈ. ಹೋಗು ಮಗನೇ, ಹೋಗು. ಹೋಗು ಮಗನೇ, ಹೋಗು. ತಂಗಿ ಸವಿತಾ, ಇಂಥ ಕೆಟ್ಟ ನಾಯಿಗಳು ಈ ಸಮಾಜದಲ್ಲಿ ಎಷ್ಟೋ ಇವೆ. ಅಂತ ನಾಯಿಗಳನ್ನು ಒದ್ದು ಓಡಿಸುವುದೇ ಈ ನನ್ನೆಂದರ ಶಪಥ. ಭೂಮಂಡಲದಲ್ಲಿ ಎಲ್ಲೇ ಅಡಿಗೆ ಕುಂತರು ಅವನ ಪ್ರಾಣವನ್ನು ತುಂಡು ತುಂಡಾಗಿ ಕತ್ತರಿಸಿ ನಮ್ಮೂರಿನ ಅಗಸಿ ಬಾಗಿಲಿಗೆ ನಾ ಕಟ್ಟಲಿಲ್ಲ ಅಂತಂದ್ರ ಗಂಡದೆಯ ರವಿರಾಜನೇ ಅಲ್ಲ. ತಂಗಿ, ಈ ಸಮಾಜದೊಳಗ ನೀನು ಎಚ್ಚೆತ್ತು ನಡೆದರೆ ಮುಳ್ಳಿನ ಹಾದಿ, ತಗ್ಗಿ ಬಗ್ಗಿ ನಡೆದರೆ ಹೂವಿನ ಹಾದಿ, ಆಯಾ ತಪ್ಪಿ ನಡೆದರೆ ಕರ್ಮದ ಹಾದಿ. ಅಪ್ಪ ಬಸವಣ್ಣನವರು ಕೂಡ ಅದನ್ನೇ ಹೇಳಿದ್ದಾರೆ. ನೀನು ಅದನ್ನು ಅರಿತು ನಡೆದರೆ ನೀನು ಜಾನಮರಿಯಾಗಿವೆ ತಂಗಿ, ನನ್ನ ಮುದ್ದಿನ ತಂಗಿ. ವಿವೇಕ ಇಲ್ಲದ ಹವ್ಯಕ್ಕೆ ಒಂದಿಗೆ ನಮ್ದೇನೋ ಮಾತನ್ನ ನಡೆ ನಮ್ಮ ಹೋಗೋಣ ಬಾ.